In the previous class, ನಾವೇನು ಮಾಡಿದ್ದೋ we have discussed about the concept of photoelectric effect. ಓಕೆನಾ, ಫೋಟೋ ಎಲೆಕ್ಟ್ರಿಕ್ ಎಫೆಕ್ಟ್ ಪಿ ಅಂತ ಶಾರ್ಟ್ ಫಾರ್ಮಲ್ಲಿ ಕರೆಯೋಣ. ಫೋಟೋ ಎಲೆಕ್ಟ್ರಿಕ್ ಎಫೆಕ್ಟನ್ನು ನಾವು ಸ್ಟಡಿ ಮಾಡಿದ್ದೋ. ಅದರಲ್ಲಿ ವಿ ಹ್ಯಾವ್ ಡಿಸ್ಕಸ್ಡ್ ಅಬೌಟ್ 3 ಟೈಪ್ಸ್ ಆಫ್ ಅಬ್ಸರ್ವೇಷನ್ ಮೇಡ್ ಬೈ ದ 3 ಡಿಫ್ರೆಂಟ್ ಸೈಂಟಿಸ್ಟ್. ಒನ್ ಈಸ್ ಹೆನ್ರಿ ಚರ್ಚ್ ಆ್ಯಂಡ್ ಹಾಲ್ವಾಚ್ ಆ್ಯಂಡ್ ಲಿನಾರ್ಡ್. ಈ ಮೂರೂ ಸೈಂಟಿಸ್ಟ್ಗಳು ಏನನ್ನು ಮಾಡಿದರು, ಹೌ ದೇ ಹ್ಯಾವ್ ಅಬ್ಸರ್ವ್ಡ್ ದ ಫೋಟೋ ಎಲೆಕ್ಟ್ರಿಕ್ ಎಫೆಕ್ಟ್ ಅನ್ನೋದನ್ನು ನೋಡಿದ್ದು. Now we will generalize all 3 observations and study the experimental arrangement of the photoelectric effect. ಯಾವ ಥರ ಒಂದು ಫೋಟೋ ಎಲೆಕ್ಟ್ರಿಕ್ ಎಫೆಕ್ಟ್ನ ಎಕ್ಸ್ಪೆರಿಮೆಂಟಲ್ ಅರೇಂಜ್ಮೆಂಟನ್ನು ಮಾಡಿದರು, ರೈಟ್. ಇನ್ ದಟ್ ಎಕ್ಸ್ಪೆರಿಮೆಂಟಲ್ ಅರೇಂಜ್ ದೇ ವಿಲ್ ಕನ್ಸಿಡರ್ 2 metals. One is cathode and another one is anode, and this is also called ಎಮಿಟಾರ್ ಅಂತ ಕರೀತಾರೆ. ಇದನ್ನು ಕಲೆಕ್ಟಾರ್ ಅಂತ ಕರೀತಾರೆ. ಬಿಕಾಸ್ ದ ಎಲೆಕ್ಟ್ರಾನ್ ವಿಲ್ ಬಿ ಎಮಿಟೆಡ್ ಫ್ರಮ್ ದಿ ಕ್ಯಾಥೋಡ್ ಆ್ಯಂಡ್ ಕಲೆಕ್ಟೆಡ್ ಆನ್ ದಿ ಆ್ಯನೋಡ್. ಆ್ಯನೋಡ್ ಈಸ್ ಎಲೆಕ್ಟ್ರೋಡ್ ವಿಚ್ ಅಟ್ರಾಕ್ಟ್ಸ್ ದ ಆನಯಾನ್ಸ್. ಆನಯಾನ್ಸ್ ಮೀನ್ಸ್ ನೆಗೆಟಿವ್ಲಿ ಚಾರ್ಜೆಡ್ ಪಾರ್ಟಿಕಲ್. ಆ್ಯಂಡ್ ಕ್ಯಾಥೋಡನ್ನ ನಾವು ಪಾಸಿಟಿವ್ ಟರ್ಮಿನಲ್ ಆಫ್ ದಿ ಬ್ಯಾಟ್ರಿ ಕನೆಕ್ಟ್ ಮಾಡೋಣ. ಕರೆಂಟನ್ನು ಮೆಜರ್ ಮಾಡೋಕ್ಕೆ ಇಲ್ಲೊಂದು ಆ್ಯಮ್ಮೀಟರು, ವೋಲ್ಟೇಜನ್ನು ಮೆಜರ್ ಮಾಡೋಕ್ಕೆ ಇಲ್ಲೊಂದು ವೋಲ್ಟ್ ಮೀಟರ್ನ ಕನೆಕ್ಟ್ ಮಾಡೋಣ. And the whole experimental setup is enclosed in a glass vessel. ಒಂದು ಗ್ಲಾಸ್ ವೆಸಲ್ ಒಳಗಡೆ ಎನ್ಕ್ಲೋಸ್ ಮಾಡೋಣ ಟು ಅವಾಯ್ಡ್ ದ ಎಕ್ಸ್ಟರ್ನಲ್ ಎಕ್ಸ್ಟರ್ನಲ್ ಗಾಳಿಯಿಂದ ಡಿವಿಯೇಟ್ ಆಗದೆ ಇರಲಿ ಅಥವಾ ಮತ್ತೊಂದೇನು ಆಗದೆ ಇರಲಿ ಅಂದ್ಬಿಟ್ಟು ಏನು ಮಾಡೋಣ, ವಿ ವಿಲ್ ಎನ್ಕ್ಲೋಸ್ ಇಟ್ ಇನ್ ಎ ಗ್ಲಾಸ್ ಟ್ಯೂಬ್, ಎವ್ಯಾಕ್ಯುವೇಟೆಡ್ ಗ್ಲಾಸ್ ಟ್ಯೂಬ್, ರೈಟ್. ಫಸ್ಟ್ ಏನು ಮಾಡ್ತೀನಿ, ವಿ ವಿಲ್ ಕನೆಕ್ಟ್ ದ ಬ್ಯಾಟ್ರಿ ಆ್ಯಂಡ್ ವಿ ವಿಲ್ ಗಿವ್ ಸಮ್ ಸರ್ಟೈನ್ ವೋಲ್ಟೇಜ್. ಆಗೇನಾಗುತ್ತೆ, ದೇರ್ ವಿಲ್ ಬಿ ನೋ ಕರೆಂಟ್ ಇನ್ ದ ಆ್ಯಮ್ಮೀಟರ್. ಕರೆಂಟ್ ಇರಲ್ಲ. ಯಾಕಿರಲ್ಲ? ದಿರ್ ಈಸ್ ನೋ ಕನೆಕ್ಷನ್ ಬಿಟ್ವೀನ್ ದ ಆ್ಯನೋಡ್ ಆ್ಯಂಡ್ ಕ್ಯಾಥೋಡ್. ಈ ಎರಡು ಮೆಟಲ್ ಪ್ಲೇಟ್ ನಡುವೆ ಎಷ್ಟು ಸರ್ಟೈನ್ ಗ್ಯಾಪ್ ಇದೆ, ದಟ್ ಈಸ್ ನಾಟ್ ಕಂಡಕ್ಟಿಂಗ್ ಮೀಡಿಯಮ್. ಮೀನ್ಸ್ ಇಟ್ ಈಸ್ ಇನ್ಸುಲೇಟಿಂಗ್ ಮೀಡಿಯಮ್. ಇಟ್ ಈಸ್ ನಾಟ್ ಕಂಡಕ್ಟಿಂಗ್ ದ ಚಾರ್ಜಸ್ ಫ್ರಮ್ ದಿಸ್ ಪಾಯಿಂಟ್ ಟು ದಿಸ್ ಪಾಯಿಂಟ್. ಅಲ್ಲಿಗೆ ದೇರ್ ವಿಲ್ ಬಿ ನೋ ಕರೆಂಟ್. ಬಟ್ ಯಾವಾಗ ಲೈಟನ್ನು ಇನ್ಸಿಡೆಂಟ್ ಮಾಡ್ತೀವೋ, ದೆರ್ ಈಸ್ ಎ ಎಮಿಷನ್ ಆಫ್ ಎಲೆಕ್ಟ್ರಾನ್ಸ್ ಫ್ರಮ್ ದಿ ಮೆಟಲ್ ಸರ್ಫೇಸ್. ದಟ್ಸ್ ವೈ ಇಟ್ ಇಸ್ ಸೋ ಕಾಲ್ಡ್. ನಾವು ಇದನ್ನು ಏನಂತ ಕರಿತೀವಿ, ಎಮಿಟಾರ್ ಅಂತ ಕರಿತೀವಿ ಅದನ್ನು. ಯಾವಾಗ ಲೈಟ್ ಆಫ್ ಸೂಟಬಲ್ ಫ್ರೀಕ್ವೆನ್ಸಿ, ಫಾರ್ ಎಕ್ಸಾಂಪಲ್ ಯಾಕೆ ಸೂಟಬಲ್ ಫ್ರೀಕ್ವೆನ್ಸಿ ಅಂತ ಹೇಳ್ತಾ ಇದ್ದೀವಿ ಅಂದರೆ, ಈಗ ಆಟಮಲ್ಲಿ ದೆರ್ ಈಸ್ ಎ ಸೆಂಟ್ರಲಿ ನ್ಯೂಕ್ಲಿಯಸ್ ಈಸ್ ದೇರ್. Around the nucleus, the electrons are revolving in a circular orbit. That electrons are bounded to the nucleus due to the Coulombian force. ಹಂಗಾರೆ ಆ ಫೋರ್ಸನ್ನು ಡಾಮಿನೇಟ್ ಮಾಡ್ಕೊಂಡು ನಾವೇನು ಮಾಡಬೇಕು, ವಿ ಹ್ಯಾವ್ ಟು ಸಪ್ಲೈ ದ ಎನರ್ಜಿ ಟು ರಿಮೂವ್ ಎನ್ ಎಲೆಕ್ಟ್ರಾನ್. ಇಟ್ ಮೇ ಬಿ ಫಸ್ಟ್ ಆರ್ಬಿಟ್, ಇಟ್ ಮೇ ಬಿ ಸೆಕೆಂಡ್ ಆರ್ಬಿಟ್, ಆರ್ ಇಟ್ ಮೇ ಬಿ ಔಟರ್ ಮೋಸ್ಟ್ ಆರ್ಬಿಟ್. ಔಟರ್ ಮೋಸ್ಟ್ ಆರ್ಬಿಟ್ ಯಾವುದು ಬೇಕಾದರೂ ಆಗಿರ್ಬೋದು. ಫಸ್ಟ್ ಆರ್ಬಿಟ್ ಬೇಕಾದ್ರೂ ಆಗಿರ್ಬೋದು, ಸೆಕೆಂಡ್ ಆರ್ಬಿಟ್ ಬೇಕಾದ್ರೂ ಆಗಿರ್ಬೋದು, ಥರ್ಡ್ ಆರ್ಬಿಟ್ ಬೇಕಾದ್ರೂ, ಯಾವುದಾದ್ರೂ ಆಗಿರಲಿ. Here we have chosen the metal because the metal consists of more number of free electrons, nothing but excess of electrons outermost orbitನಲ್ಲಿ ಇರ್ತವೆ. ಅದಕ್ಕೇನು ಮಾಡ್ತೀವಿ, 2 ಮೆಟಲ್ ಪ್ಲೇಟ್ಗಳನ್ನ ಇಲ್ಲಿ ಆ್ಯನೋಡ್ ಮತ್ತು ಕ್ಯಾಥೋಡಾಗಿ ತೊಗೊಂಡಿರ್ತೀವಿ, ರೈಟ್. ಇಲ್ಲಿಂದ ಎಲೆಕ್ಟ್ರಾನ್ಸ್ಗಳು ಎಮಿಟ್ ಆಗ್ತವೆ. ಆ್ಯಂಡ್ ದಿಸ್ ಇಸ್ ಎ ನೆಗೆಟಿವ್ ಟರ್ಮಿನಲ್, ದಿಸ್ ಇಸ್ ಎ ಪಾಸಿಟಿವ್ ಟರ್ಮಿನಲ್. ಇದು ಆ್ಯನೋಡ್ ಅಂದರೆ ಪಾಸಿಟಿವ್ ಟರ್ಮಿನಲ್ ಆಗಿರಬೇಕದು. ಓಕೆ, ಎಲೆಕ್ಟ್ರಾನ್ಸ್ಗಳು ಎಮಿಟ್ ಆಗ್ತವೆ. ಯಾವಾಗ ಎಲೆಕ್ಟ್ರಾನ್ಸ್ಗಳು ಎಮಿಟ್ ಆಗ್ತವೋ, ಇಫ್ ದೇ ಹ್ಯಾವ್ ಸರ್ಟೈನ್ ಕೈನೆಟಿಕ್ ಎನರ್ಜಿ, ಇಫ್ ದೇ ಹ್ಯಾವ್ ಎನಫ್ ಕೈನೆಟಿಕ್ ಎನರ್ಜಿ, ಇದಕ್ಕೆ ಏನಾದರೂ ಸಫಿಷಿಯಂಟ್ ಆಫ್ ಕೈನೆಟಿಕ್ ಎನರ್ಜಿ ಇದ್ದರೆ ಇಲ್ಲಿವರೆಗೂ ರೀಚ್ ಆಗೋಂಥದ್ದು, ದೇ ವಿಲ್ ರೀಚ್ ಫ್ರಮ್ ದಿಸ್ ಪ್ಲೇಟ್ ಟು ದಿಸ್ ಪ್ಲೇಟ್. ಇದು ಎಮಿಟಾರಿಂದ ಕಲೆಕ್ಟಾರ್ಗೆ ರೀಚ್ ಆಗುತ್ತದು. ಅಕಸ್ಮಾತ್ ಅದಕ್ಕೆ ಏನಾದರೂ ಎಫಿಷಿಯಂಟ್ ಕೈನೆಟಿಕ್ ಎನರ್ಜಿ ಅಂದರೆ ಎಷ್ಟು ಕೈನೆಟಿಕ್ ಎನರ್ಜಿ ಬೇಕು ಈ ಪಾಯಿಂಟಿಂದ ಈ ಪಾಯಿಂಟಿಗೆ ಮೂವೋಕ್ಕೆ, ಅಷ್ಟು ಎನರ್ಜಿ ಇಲ್ಲ ಅಂದರೆ ದೇ ವಿಲ್ ಸ್ಟಾಪ್ ಹಿಯರ್ ಆ್ಯಂಡ್ ದೇ ವಿಲ್ ಡೆಸ್ಟ್ರಾಯ್. ಮೀನ್ಸ್ ಅವು ಹೋಗಲ್ಲ, ವಾಪಸ್ ಬಂದುಬಿಡುತ್ತೆ, ರೈಟ್. ಆ್ಯಂಡ್ ಆಲ್ಸೋ ದೆರ್ ಈಸ್ ಎ ಫೋರ್ಸ್ ಆಫ್ ಅಟ್ರಾಕ್ಷನ್ ಡ್ಯೂ ಟು ದ ಆ್ಯನೋಡ್. ಮೀನ್ಸ್ ಆ್ಯನೋಡನ್ನು ನಾವು ಪಾಸಿಟಿವ್ ಪೊಟೆನ್ಷಿಯಲಲ್ಲಿ ಮೇಂಟೈನ್ ಮಾಡಿರ್ತೀವಿ, ಅವು ಅಟ್ರ್ಯಾಕ್ಟ್ ಮಾಡ್ಕೊಳ್ಳುತ್ತೆ ಆ್ಯಂಡ್ ದ ಎಲೆಕ್ಟ್ರಾನ್ಸ್ ವಿಲ್ ಬಿ ಶಿಫ್ಟೆಡ್ ಟುವರ್ಡ್ಸ್ ದ ಕಲೆಕ್ಟಾರ್ ಪ್ಲೇಟ್, ರೈಟ್. ಹಂಗಾದರೆ ಒಂದು ಕಾನ್ಸೆಪ್ಟ್ ಅರ್ಥ ಆಗ್ತಾ ಇದೆ ನಮಗೆ. ವೆನ್ ಎ ಲೈಟ್ ಆಫ್ ಸೂಟಬಲ್ ಫ್ರೀಕ್ವೆನ್ಸಿ ಇನ್ಸಿಡೆಂಟ್ ಆನ್ ಇಟ್,
ಅಲ್ಲಿ ಸೂಟಬಲ್ ಫ್ರೀಕ್ವೆನ್ಸಿ ಅನ್ನೋದು ತುಂಬ ಇಂಪಾರ್ಟೆಂಟು. ಈ ಸೂಟಬಲ್ ಫ್ರೀಕ್ವೆನ್ಸಿಗಿಂತ ಏನಾದರೂ ಕಡಿಮೆ ಫ್ರೀಕ್ವೆನ್ಸಿ ಇತ್ತು ಅಂದರೆ ದೇರ್ ಇಸ್ ನೋ ಎಮಿಷನ್ ಆಫ್ ಎಲೆಕ್ಟ್ರಾನ್ಸ್. ದಿಸ್ ಸೂಟಬಲ್ ನಥಿಂಗ್ ಬಟ್ ಅದನ್ನು ನಾವು ಇನ್ನೊಂದು ನೇಮಲ್ಲಿ ಕರೆಯೋದಾದರೆ ಮಿನಿಮಮ್ ಫ್ರೀಕ್ವೆನ್ಸಿ ಇರಬೇಕು. ಆ ಮಿನಿಮಮ್ ಫ್ರೀಕ್ವೆನ್ಸಿನೇ ನಾವೇನಂತ ಕರಿತೀವಿ ಅಂದರೆ ವಿ ವಿಲ್ ಕಾಲ್ ದಟ್ ಆ್ಯಸ್ ಎ ಥ್ರೆಶೋಲ್ಡ್ ವ್ಯಾಲ್ಯೂ. ಅದು ಫ್ರೀಕ್ವೆನ್ಸಿ ಆಗಿದ್ದರೆ ಥ್ರೆಶೋಲ್ಡ್ ಫ್ರೀಕ್ವೆನ್ಸಿ ಅಂತ ಕರಿತೀವಿ. ಅದೇ ವೇವ್ ಲೆಂತ್ ಡಿಫೈನ್ ಮಾಡೋದಾದರೆ ವಿ ವಿಲ್ ಡಿಫೈನ್ ಇನ್ ಎ ಮ್ಯಾಕ್ಸಿಮಮ್ ವ್ಯಾಲ್ಯೂ. ಯಾಕೆ ಮ್ಯಾಕ್ಸಿಮಮ್ ವ್ಯಾಲ್ಯೂನ ಕರಿತೀವಿ? ನ್ಯೂ ಈಸ್ ಈಕ್ವಲ್ ಟು C/λ ಅನ್ನೋ ಒಂದು ಕಾನ್ಸೆಪ್ಟ್ ಗೊತ್ತು ನಮಗೆ. ನಥಿಂಗ್ ಬಟ್ ನಮಗೇನು ಗೊತ್ತಾಗುತ್ತಿಲ್ಲಿ, ದ ಫ್ರೀಕ್ವೆನ್ಸಿ ಈಸ್ ಇನ್ವರ್ಸ್ಲಿ ಪ್ರಪೋರ್ಷನಲ್ ಟು ವೇವ್ ಲೆಂತ್. ಅಲ್ಲಿಗೇನು ಗೊತ್ತಾಗುತ್ತೆ, ಫ್ರೀಕ್ವೆನ್ಸಿ ಮಿನಿಮಮ್ ಆಗಿದೆ ಅಂದರೆ ವೇವ್ ಲೆಂತ್ ಏನಾಗಿರಬೇಕು, ಮ್ಯಾಕ್ಸಿಮಮ್ ಆಗಿರಬೇಕು. ದಿಸ್ ಮ್ಯಾಕ್ಸಿಮಮ್ ವೇವ್ ಲೆಂತ್ ಈಸ್ ಸೋ ಕಾಲ್ಡ್ ಥ್ರೆಶೋಲ್ಡ್ ವೇವ್ ಲೆಂತ್ ಅಂತ ಕರಿತೀವಿ. ದ ಮಿನಿಮಮ್ ಫ್ರೀಕ್ವೆನ್ಸಿ ರಿಕ್ವೈರ್ಡ್ ಫಾರ್ ದ ಫೋಟೋ ಎಮಿಷನ್, ದ ಮ್ಯಾಕ್ಸಿಮಮ್ ವೇವ್ ಲೆಂತ್ ಅಪ್ ಟು ವಿಚ್ ದ ಫೋಟೋ ಎಲೆಕ್ಟ್ರಾನ್ ಎಮಿಷನ್ ಟೇಕ್ಸ್ ಪ್ಲೇಸ್. ಅರ್ಥ ಆಗ್ತಾ ಇದೆಯಾ? ಫೈನ್. ಅಲ್ಲಿಗೆ ಒಂದು ಕಾನ್ಸೆಪ್ಟ್ ಅರ್ಥ ಆಯಿತು. ಫೋಟೋ ಎಲೆಕ್ಟ್ರಿಕ್ ಎಮಿಷನ್ ಆಗಬೇಕು ಅಂದರೆ ದೇರ್ ಇಸ್ ಶುಡ್ ಬಿ ಎ ಸರ್ಟೈನ್ ಮಿನಿಮಮ್ ಫ್ರೀಕ್ವೆನ್ಸಿ. ಫ್ರೀಕ್ವೆನ್ಸಿ ಅಂದರೂ ಒಂದೇ, ಎನರ್ಜಿ ಅಂದರೂ ಒಂದೇ. ಯಾಕೆ? ಎನರ್ಜಿಗೆ ಫಾರ್ಮುಲಾ ಏನು? E is equal to hν. ರೈಟ್. ಅಂದರೆ ಎನರ್ಜಿ ಈಸ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ಫ್ರೀಕ್ವೆನ್ಸಿ. ಫ್ರೀಕ್ವೆನ್ಸಿ ಇದು ಮಿನಿಮಮ್ ಇದ್ದರೆ ಎನರ್ಜಿನೂ ಮಿನಿಮಮ್ ಆಗಿರುತ್ತೆ, ಎನರ್ಜಿ ಫ್ರೀಕ್ವೆನ್ಸಿ ಜಾಸ್ತಿ ಇದ್ದರೆ ಎನರ್ಜಿನೂ ಮ್ಯಾಕ್ಸಿಮಮ್ ಇರುತ್ತೆ. H is a Planck's constant. ಎನರ್ಜಿ ಈಸ್ ಓನ್ಲಿ ಡಿಪೆಂಡ್ಸ್ ಅಪಾನ್ ದಿ ಫ್ರೀಕ್ವೆನ್ಸಿ ಆಫ್ ದ ಇನ್ಸಿಡೆಂಟ್ ರೇಡಿಯೇಷನ್. ರೈಟ್. ಹಂಗಾದರೆ ನಾವು ಇನ್ಸಿಡೆಂಟ್ ಮಾಡೋಂಥ ರೇಡಿಯೇಷನ್ದು ಎಷ್ಟೋ ಸರ್ಟೈನ್ ಮಿನಿಮಮ್ ಎನರ್ಜಿ ಇರಲೇಬೇಕು. ಆ ಮಿನಿಮಮ್ ಎನರ್ಜಿ ಇದ್ದಿದ್ದು ಏನು ಮಾಡುತ್ತೆ, ಇಟ್ ಎಮಿಟ್ಸ್ ದ ಎಲೆಕ್ಟ್ರಾನ್ ಫ್ರಮ್ ದ ಮೆಟಲ್ ಸರ್ಫೇಸ್. ಹಂಗಾರೆ ಫಸ್ಟ್ ಕನ್ಕ್ಲೂಷನ್ಗೆ ಬಂದು ಒಂದು ಫೋಟೋ ಎಲೆಕ್ಟ್ರಿಕ್ ಎಮಿಷನ್ ನಡೀಬೇಕು ಅಂದರೆ ಸರ್ಟೈನ್ ಮಿನಿಮಮ್ ಫ್ರೀಕ್ವೆನ್ಸಿ, ಸರ್ಟೈನ್ ಮಿನಿಮಮ್ ವೇವ್ ಲೆಂತ್ ಇರಲೇಬೇಕು. ದಟ್ ಮಿನಿಮಮ್ ಫ್ರೀಕ್ವೆನ್ಸಿ ಈಸ್ ಕಾಲ್ಡ್ ಥ್ರೆಶೋಲ್ಡ್ ಫ್ರೀಕ್ವೆನ್ಸಿ ಆ್ಯಂಡ್ ದ ಮಿನಿಮಮ್ ಎನರ್ಜಿ ಈಸ್ ಕಾಲ್ಡ್ ವರ್ಕ್ ಫಂಕ್ಷನ್ ಅಂತ ಕರಿತೀವಿ ಅದನ್ನು. ಇಟ್ ಈಸ್ ಡಿನೋಟೆಡ್ ಬೈ φ0 ಅಂತ ಒಂದು ಸಿಂಬಲಲ್ಲಿ ಡಿನೋಟ್ ಮಾಡ್ತೀವಿ. ಆ್ಯಂಡ್ φ0 ಈಸ್ ಈಕ್ವಲ್ ಟು hν0, ವೇರ್ ν0 ಈಸ್ ನಥಿಂಗ್ ಬಟ್ ಥ್ರೆಶೋಲ್ಡ್ ಫ್ರೀಕ್ವೆನ್ಸಿ. ಇಲ್ಲಿ ν0 ಅನ್ನೋದೇನು ಅಂದರೆ ಥ್ರೆಶೋಲ್ಡ್ ಫ್ರೀಕ್ವೆನ್ಸಿನ ರೆಪ್ರೆಸೆಂಟ್ ಮಾಡುತ್ತೆ. ಗಾಟ್ ಇಟ್? ಹಂಗಾದರೆ ಒಂದು ಫೋಟೋ ಎಲೆಕ್ಟ್ರಿಕ್ ಎಮಿಷನ್ ನಡಿಬೇಕು ಅಂದರೆ ಫ್ರೀಕ್ವೆನ್ಸಿ ಮಸ್ಟ್ ಬಿ ಗ್ರೇಟರ್ ದ್ಯಾನ್ ಥ್ರೆಶೋಲ್ಡ್ ಫ್ರೀಕ್ವೆನ್ಸಿ ಆ್ಯಂಡ್ ದ ಎನರ್ಜಿ ಆಫ್ ದ ಇನ್ಸಿಡೆಂಟ್ ರೇಡಿಯೇಷನ್ ಮಸ್ಟ್ ಬಿ ಗ್ರೇಟರ್ ದ್ಯಾನ್ ವರ್ಕ್ ಫಂಕ್ಷನ್. ಅವೆರಡು ತಲೆಯಲ್ಲಿರಲಿ. ದಿಸ್ ಇಸ್ ದ ಒನ್ ಆಫ್ ದಿ ಮೇಜರ್ ಮೋಸ್ಟ್ ರಿಕ್ವೈರ್ಡ್ ಆಸ್ಪೆಕ್ಟ್ ಇನ್ ದ ಫೋಟೋ ಎಲೆಕ್ಟ್ರಿಕ್ ಎಫೆಕ್ಟ್. ಈ ಎರಡನೇದು ಏನು ಮಾಡ್ತಾರೆ, ಈ ಸ್ಟಡಿ ಮಾಡೋಕ್ಕೆ ದೇ ವಿಲ್ ಇನ್ಕ್ರೀಸ್ ದ ಫ್ರೀಕ್ವೆನ್ಸಿ ಆಫ್ ದ ರೇಡಿಯೇಷನ್. ಫ್ರೀಕ್ವೆನ್ಸಿನ ಇನ್ಕ್ರೀಸ್ ಮಾಡ್ತಾ ಬರ್ತಾರೆ. ನ್ಯೂ ಈಸ್ ಗ್ರೇಟರ್ ದ್ಯಾನ್ ν0 ಅಂದರೆ ಇಲ್ಲಿ ಇನ್ಸಿಡೆಂಟ್ ಮಾಡ್ತಾ ಇರೋಂಥ ರೇಡಿಯೇಷನ್ದು ಫ್ರೀಕ್ವೆನ್ಸಿ ಥ್ರೆಶೋಲ್ಡ್ ಫ್ರೀಕ್ವೆನ್ಸಿಗಿಂತ ಜಾಸ್ತಿ ಇದೆ. ಆಗೇನಾಗುತ್ತೆ ಅಂದರೆ ನಾವು ಸಪ್ಲೈ ಮಾಡ್ತಾ ಇರೋಂಥ ಎನರ್ಜಿನೂ ಜಾಸ್ತಿ ಆಗುತ್ತೆ. ಯಾಕೆ? ದ ಫ್ರೀಕ್ವೆನ್ಸಿ ಈಸ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ಎನರ್ಜಿ. ಯಾವಾಗ ನಾವು ಸಪ್ಲೈ ಮಾಡ್ತಾ ಇರೋಂಥ ಎನರ್ಜಿ ಜಾಸ್ತಿ ಆಗುತ್ತೋ ದ ಎಮಿಟೆಡ್ ಎಲೆಕ್ಟ್ರಾನ್ಸ್ ವಿಲ್ ಹ್ಯಾವ್ ಮೋರ್ ಕೈನೆಟಿಕ್ ಎನರ್ಜಿ. ಅಲ್ಲಿ ಒಂದು ಕಾನ್ಸೆಪ್ಟ್ ಅರ್ಥ ಆಗುತ್ತೆ, ದ ಫ್ರೀಕ್ವೆನ್ಸಿ ಈಸ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ದ ಕೈನೆಟಿಕ್ ಎನರ್ಜಿ ಆಫ್ ದ ಎಮಿಟೆಡ್ ಎಲೆಕ್ಟ್ರಾನ್ಸ್. ಫ್ರೀಕ್ವೆನ್ಸಿ ಯಾವುದ್ರ ಮೇಲೆ ಡಿಪೆಂಡ್ ಆಗಿದ್ದು, ಕೈನೆಟಿಕ್ ಎನರ್ಜಿ ಯಾವುದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ? ಇಟ್ ಡಿಪೆಂಡ್ಸ್ ಅಪಾನ್ ದಿ ಇನ್ಸಿಡೆಂಟ್ ಲೈಟ್ ಫ್ರೀಕ್ವೆನ್ಸಿ ಮೇಲೆ ಡಿಪೆಂಡ್ ಆಗುತ್ತೆ. ಸೆಕೆಂಡ್ ಪಾಯಿಂಟ್ ಇದು. ಫಸ್ಟ್ ಪಾಯಿಂಟ್, ದ ಮಿನಿಮಮ್ ಎನರ್ಜಿ ಈಸ್ ರಿಕ್ವೈರ್ಡ್ ಫಾರ್ ದ ಫೋಟೋ ಎಲೆಕ್ಟ್ರಿಕ್ ಎಮಿಷನ್. ಸೆಕೆಂಡ್ ಪಾಯಿಂಟ್, ದ ಫ್ರೀಕ್ವೆನ್ಸಿ ಆಫ್ ದ ಇನ್ಸಿಡೆಂಟ್ ರೇಡಿಯೇಷನ್ ಇಸ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ದ ಕೈನೆಟಿಕ್ ಎನರ್ಜಿ ಆಫ್ ದ ಎಮಿಟೆಡ್ ಎಲೆಕ್ಟ್ರಾನ್ಸ್. ರೈಟ್, ಫೈನ್. ನೆಕ್ಸ್ಟ್ ಪಾಯಿಂಟಿಗೆ ಬರ್ತೀನಿ. ವಿ ವಿಲ್ ಇನ್ಕ್ರೀಸ್ ದ ಇಂಟೆನ್ಸಿಟಿ ಆಫ್ ದ ಲೈಟ್ ವಿಚ್ ಆರ್ ಇನ್ಸಿಡೆಂಟ್ ಆನ್ ದಿ ಮೆಟಲ್ ಸರ್ಫೇಸ್. ಇಂಟೆನ್ಸಿಟಿನ ಜಾಸ್ತಿ ಮಾಡ್ತೀನಿ. ಇಂಟೆನ್ಸಿಟಿ ಅಂದ್ರೇನು? ನಂಬರ್ ಆಫ್ ಫೋಟಾನ್ಸ್ ಪರ್ ಸೆಕೆಂಡ್ ಅಂತ. ಅಲ್ಲಿಗೆ ಒಂದು ಫೋಟಾನನ್ನು ಒಂದು ಎಲೆಕ್ಟ್ರಾನ್ ಅಬ್ಸರ್ವ್ ಮಾಡ್ಕೊಂಡು ಹೊರಗಡೆ ಬರ್ತಾ ಇದೆ ಅಂದರೆ ನಂಬರ್ ಆಫ್ ಫೋಟಾನ್ಸನ್ನು ಇನ್ಕ್ರೀಸ್ ಮಾಡ್ದಂಗೆ ನಂಬರ್ ಆಫ್ ಎಲೆಕ್ಟ್ರಾನ್ಸ್ ವಿಚ್ ಆರ್ ಎಮಿಟೆಡ್ ಫ್ರಮ್ ದ ಮೆಟಲ್ ಸರ್ಫೇಸ್ ವಿಲ್ ಇನ್ಕ್ರೀಸ್. ಯಾವಾಗ ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಇನ್ಕ್ರೀಸ್ ಆಗುತ್ತೋ ದ ಚಾರ್ಜಸ್ ಕಲೆಕ್ಟಿಂಗ್ ಆನ್ ದ ಕಲೆಕ್ಟರ್ ಪ್ಲೇಟ್ ವಿಲ್ ಇನ್ಕ್ರೀಸ್. ನಥಿಂಗ್ ಬಟ್ ದ ಕರೆಂಟ್ ಇನ್ ದ ಆಮೀಟರ್ ವಿಲ್ ಇನ್ಕ್ರೀಸ್. ಅಲ್ಲಿಗೆ ಇನ್ನೊಂದು ಗೊತ್ತಾಗುತ್ತೆ, ಇಂಟೆನ್ಸಿಟಿ ಇನ್ಕ್ರೀಸಸ್ ದ ಕರೆಂಟ್. ಯಾವ ಕರೆಂಟ್ ಅದು? ಫೋಟೋ ಕರೆಂಟ್ ಅಂತ ಕರಿತೀವಿ. ಬಿಕಾಸ್ ಇಟ್ ಈಸ್ ದ ಕರೆಂಟ್ ಪ್ರೊಡ್ಯೂಸ್ಡ್ ಡ್ಯೂ ಟು ಫೋಟೋ ಎಲೆಕ್ಟ್ರಿಕ್ ಎಫೆಕ್ಟ್. ದಟ್ಸ್ ವೈ ದ ಕರೆಂಟ್ ಈಸ್ ಕಾಲ್ಡ್ ಫೋಟೋ ಕರೆಂಟ್ ಅಂತ ಕರಿತೀವಿ. ಅಲ್ಲಿಗೆ ಇನ್ನೊಂದು ಕನ್ಕ್ಲೂಷನ್ಗೆ ಬಂದು, ಇಫ್ ವಿ ಇನ್ಕ್ರೀಸ್ ದ ಇಂಟೆನ್ಸಿಟಿ ಆಫ್ ದ ಇನ್ಸಿಡೆಂಟ್ ರೇಡಿಯೇಷನ್ ಆರ್ ಇನ್ಸಿಡೆಂಟ್ ಲೈಟ್, the photocurrent
will increase. ಅಲ್ಲಿಗೆ we have gone through the three conclusions. One is the minimum frequency is required for the photoelectric emission. Second one is the frequency of the radiation is directly proportional to the kinetic energy, and the third one is intensity of the incident radiation is directly proportional to the photocurrent. And the next very most important thing is the photoelectric effect is a instantaneous process. ಅದರ ಅರ್ಥ ಯಾವಾಗ ಲೈಟ್ ರೇಡಿಯೇಷನ್ ಆಫ್ ಸೂಟಬಲ್ ಫ್ರೀಕ್ವೆನ್ಸಿ ಇನ್ಸಿಡೆಂಟ್ ಆಗುತ್ತೋ ತಕ್ಷಣ ಎಮಿಟ್ ಆಗುತ್ತೆ. ಅಲ್ಲಿ ಟೈಮ್ ಲ್ಯಾಗ್ ಇರಲ್ಲ. ಇನ್ಸಿಡೆಂಟ್ ಆದಾದಮೇಲೆ ಒಂದು 10 ಸೆಕೆಂಡ್ ಆದಮೇಲೆ ಎಲೆಕ್ಟ್ರಾನ್ ಎಮಿಟ್ ಆಗೋದು, ಒಂದು 15 ಸೆಕೆಂಡ್ ಆದಮೇಲೆ ಎಲೆಕ್ಟ್ರಾನ್ ಎಮಿಟ್ ಆಗೋದು, 1 ಸೆಕೆಂಡ್ ಆದಮೇಲೆ ಎಲೆಕ್ಟ್ರಾನ್ ಎಮಿಟ್ ಆಗೋದು, ಆ ಥರ ಆಗಲ್ಲ. ಅಲ್ಲೇನಾಗುತ್ತೆ, ಯಾವಾಗ ಲೈಟ್ ಆಫ್ ಸೂಟಬಲ್ ಫ್ರೀಕ್ವೆನ್ಸಿ ಇನ್ಸಿಡೆಂಟ್ ಆಗುತ್ತೆ ಮೆಟಲ್ ಸರ್ಫೇಸ್ ಮೇಲೆ, ತಕ್ಷಣ ಎಲೆಕ್ಟ್ರಾನ್ಸ್ಗಳು ಎಮಿಟ್ ಆಗ್ತವೆ. ತಕ್ಷಣ ಎಲೆಕ್ಟ್ರಾನ್ಸ್ಗಳು ಎಮಿಟ್ ಆದ ತಕ್ಷಣ ವಿ ಕ್ಯಾನ್ ಕನ್ಕ್ಲೂಡ್ ದಟ್ ಫೋಟೋಎಲೆಕ್ಟ್ರಿಕ್ ಎಫೆಕ್ಟ್ ಇಸ್ ಎ ಇನ್ಸ್ಟಂಟೇನಿಯಸ್ ಪ್ರೋಸೆಸ್. ಫೈನ್. ಇನ್ನೊಂದು ಕಾನ್ಸೆಪ್ಟನ್ನು ಇಂಟ್ರೊಡ್ಯೂಸ್ ಮಾಡೋಕ್ಕೆ ಏನು ಮಾಡ್ತಾರೆ, ಇಲ್ಲಿ ಪೊಲಾರಿಟಿನ ಚೇಂಜ್ ಮಾಡ್ತಾರೆ. ಪೊಲಾರಿಟಿ ಚೇಂಜ್ ಮಾಡ್ತಾರೆ ಅಂದರೆ ಅರ್ಥ, ಈ ಆ್ಯನೋಡನ್ನ ದೇ ವಿಲ್ ಮೇಕ್ ಆಸ್ ಎ ಕ್ಯಾಥೋಡ್. ಅಂದರೆ ದಿಸ್ ಕಲೆಕ್ಟರ್ ಪ್ಲೇಟ್ ಈಸ್ ಮೇಂಟೈನ್ಡ್ ಅಟ್ ಎ ನೆಗೆಟಿವ್ ಪೊಟೆನ್ಷಿಯಲ್. ಇದನ್ನು ಉಲ್ಟಾ ಮಾಡ್ತಾರೆ, ಲೈಕ್ ದಿಸ್. ಇಲ್ಲಿ ನೆಗೆಟಿವ್, ಇದು ನೆಗೆಟಿವ್ ಇದ್ದಿದ್ದನ್ನು ಪಾಸಿಟಿವ್ ಮಾಡ್ತಾರೆ, ಪಾಸಿಟಿವ್ ಇದ್ದಿದ್ದನ್ನು ನೆಗೆಟಿವ್ ಮಾಡ್ತಾರೆ. ಯಾವಾಗ ಈ ಥರ ಮಾಡ್ತಾರೋ ದ ಪೊಟೆನ್ಷಿಯಲ್ಸ್ ಆಫ್ ದೀಸ್ ಪ್ಲೇಟ್ಸ್ ವಿಲ್ ಬಿ ಚೇಂಜ್. ಅಲ್ಲಿಗೆ ಕಲೆಕ್ಟರ್ ಪ್ಲೇಟನ್ನು ನೆಗೆಟಿವ್ ಪೊಟೆನ್ಷಿಯಲಲ್ಲಿ ಮೇಂಟೈನ್ ಮಾಡಿದ್ದೀವಿ, ಎಮಿಟರ್ ಪ್ಲೇಟನ್ನು ಪಾಸಿಟಿವ್ ಪೊಟೆನ್ಷಿಯಲಲ್ಲಿ ಮೇಂಟೈನ್ ಮಾಡಿದ್ದೀವಿ. ಆಗ ಎಲೆಕ್ಟ್ರಾನ್ಸ್ಗಳು ಎಮಿಟ್ ಆಗ್ತವೆ, ಏನಾಗ್ತವೆ, ದೇ ವಿಲ್ ಬಿ ಅಪೋಸ್ಡ್ ಬೈ ದ ಕಲೆಕ್ಟರ್ ಪ್ಲೇಟ್. ಯಾಕೆ, ಇದನ್ನು ಯಾವ ಪೊಟೆನ್ಷಿಯಲಲ್ಲಿ ಮೇಂಟೈನ್ ಮಾಡಿದ್ದೀವಿ, ನಾವು ನೆಗೆಟಿವ್ ಪೊಟೆನ್ಷಿಯಲಲ್ಲಿ ಮೇಂಟೈನ್ ಮಾಡಿದ್ದೀವಿ. ಅಲ್ಲಿಗೆ ಫಾರ್ ಎಕ್ಸಾಂಪಲ್, ಈಗ ನೆಗೆಟಿವ್ ಪೊಟೆನ್ಷಿಯಲ್ ಎಷ್ಟೋ 10 ವೋಲ್ಟ್ ಕೊಟ್ಟಿದ್ದೀವಿ ಅಂತ ತಿಳ್ಕೊಳ್ಳಿ. ಇದಕ್ಕೆ ಆ 10 ವೋಲ್ಟ್ಗಿಂತ ಜಾಸ್ತಿ ಕೈನೆಟಿಕ್ ಎನರ್ಜಿ ಇದ್ದರೆ ದೇ ವಿಲ್ ಬಿ ಕಲೆಕ್ಟೆಡ್ ಆನ್ ದಿ ಕಲೆಕ್ಟರ್ ಪ್ಲೇಟ್. ಅಕಸ್ಮಾತ್ ಇದ್ರ ಎನರ್ಜಿ ಏನಾದರೂ ಕಡಿಮೆ ಇತ್ತು ಅಂದರೆ ದೇ ವಿಲ್ ಬಿ ರಿಪಲ್ಡ್ ಬೈ ದ ಕಲೆಕ್ಟರ್ ಪ್ಲೇಟ್. ಅಲ್ಲಿಗೆ ನಮಗೆ ಮಿನಿಮಮ್ ಸರ್ಟೈನ್ ಪೊಟೆನ್ಷಿಯಲ್ ಬೇಕು. ಯಾಕೆ, ಇಟ್ ಡಿಪೆಂಡ್ಸ್ ಅಪಾನ್ ದಿ ಕೈನೆಟಿಕ್ ಎನರ್ಜಿ ಆಫ್ ದ ಎಮಿಟೆಡ್ ಎಲೆಕ್ಟ್ರಾನ್ಸ್. ಅಲ್ಲಿಗೆ ಕೈನೆಟಿಕ್ ಎನರ್ಜಿ ಡಿಪೆಂಡ್ ಆಗಿರೋದು ಯಾವುದ್ರ ಮೇಲೆ, ಕೈನೆಟಿಕ್ ಎನರ್ಜಿ ಈಸ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ದ ಫ್ರೀಕ್ವೆನ್ಸಿ. ನ್ಯೂ ಅಂತಲೂ ರೆಪ್ರೆಸೆಂಟ್ ಮಾಡ್ತಾರೆ, ಎಫ್ ಅಂತಲೂ ರೆಪ್ರೆಸೆಂಟ್ ಮಾಡ್ತಾರೆ, ಕನ್ಫ್ಯೂಸ್ ಆಗಬೇಡಿ. ಅಲ್ಲಿಗೆ ಫ್ರೀಕ್ವೆನ್ಸಿ ಜಾಸ್ತಿ ಇತ್ತಾ ಕೈನೆಟಿಕ್ ಎನರ್ಜಿ ಜಾಸ್ತಿ ಇರುತ್ತೆ. ಕೈನೆಟಿಕ್ ಎನರ್ಜಿ ಜಾಸ್ತಿ ಇತ್ತಾ ವಿ ಹ್ಯಾವ್ ಟು ಗಿವ್ ಮೋರ್ ಪೊಟೆನ್ಷಿಯಲ್, ನೆಗೆಟಿವ್ ಪೊಟೆನ್ಷಿಯಲ್. ಈ ಪೊಟೆನ್ಷಿಯಲನ್ನು ನಾವೇನಂತ ಕರಿತೀವಿ ಅಂದರೆ ವಿ ವಿಲ್ ಕಾಲ್ ಇಟ್ ಆ್ಯಸ್ ಸ್ಟಾಪಿಂಗ್ ಪೊಟೆನ್ಷಿಯಲ್ ಅಂತ ಕರಿತೀವಿ. ಯಾಕೆ ಸ್ಟಾಪಿಂಗ್ ಪೊಟೆನ್ಷಿಯಲ್ ಅಂತ ಕರಿತೀವಿ ಅಂದರೆ ನಾವು ಇಟ್ ಸ್ಟಾಪ್ ಆಲ್ ದ ಎಲೆಕ್ಟ್ರಾನ್ಸ್ ವಿಚ್ ಆರ್ ಕಲೆಕ್ಟಿಂಗ್ ಆನ್ ದ ಕಲೆಕ್ಟರ್ ಪ್ಲೇಟ್. ಆ ಪೊಟೆನ್ಷಿಯಲ್ ಯಾವ ಪೊಟೆನ್ಷಿಯಲ್ ಇದೋ ಇಟ್ ಈಸ್ ಎ ನೆಗೆಟಿವ್ ಪೊಟೆನ್ಷಿಯಲ್. ಆರ್ ಇನ್ನೊಂದು ನೇಮಲ್ಲಿ ವಿ ವಿಲ್ ಕಾಲ್ ಇಟ್ ಆಸ್ ಎ ರಿವರ್ಸ್ ಪೊಟೆನ್ಷಿಯಲ್. ದ ರಿವರ್ಸ್ ಪೊಟೆನ್ಷಿಯಲ್ ರಿಕ್ವೈರ್ ಟು ಮೇಕ್ ದ ಫೋಟೋ ಕರೆಂಟ್ ಆ್ಯಸ್ ಝೀರೋ. ಅಲ್ಲಿಗೆ ಎಲೆಕ್ಟ್ರಾನ್ಸ್ಗಳೇ ಅಕ್ಯುಮುಲೇಟ್ ಆಗಲಿಲ್ಲ, ಕಲೆಕ್ಟ್ ಆಗಲಿಲ್ಲ ಅಂದಮೇಲೆ ಕರೆಂಟ್ ಪ್ರೊಡ್ಯೂಸ್ ಆಗುತ್ತಾ, ಕರೆಂಟ್ ಪ್ರೊಡ್ಯೂಸ್ ಆಗಲ್ಲ. ಹಂಗಾದರೆ ವಿ ಕ್ಯಾನ್ ಕನ್ಕ್ಲೂಡ್ ದಟ್ ಅಟ್ ಎ ಮಿನಿಮಮ್ ರಿವರ್ಸ್, ಅಟ್ ಎ ಸರ್ಟೈನ್ ರಿವರ್ಸ್ ಪೊಟೆನ್ಷಿಯಲ್ ದ ಫೋಟೋ ಕರೆಂಟ್ ವಿಲ್ ಬಿ ಈಕ್ವಲ್ ಟು ಝೀರೋ. ಫೋಟೋ ಕರೆಂಟ್ ಏನಾಗುತ್ತೆ, ಆ ಝೀರೋ ಆಗುತ್ತೆ. ಆ ಪೊಟೆನ್ಷಿಯಲನ್ನು ನಾವೇನಂತ ಕರಿತೀವಿ, ವಿ ವಿಲ್ ಕಾಲ್ ಇಟ್ ಆಸ್ ಸ್ಟಾಪಿಂಗ್ ಪೊಟೆನ್ಷಿಯಲ್ ಅಂತ ಕರಿತೀವಿ. ಅಲ್ಲಿಗೆ ಈ ಇಷ್ಟೂ ಕಾನ್ಸೆಪ್ಟಿಂದ we have came through conclusion. First one is the most important thing is photoelectric effect is a instantaneous process. Okay, photoelectric effect is a instantaneous process. And ಎರಡನೇದು, ದ ಫ್ರೀಕ್ವೆನ್ಸಿ ಆಫ್ ದ ಇನ್ಸಿಡೆಂಟ್ ರೇಡಿಯೇಷನ್ ಈಸ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ದ ಕೈನೆಟಿಕ್ ಎನರ್ಜಿ ಆಫ್ ದ ಎಮಿಟೆಡ್ ಎಲೆಕ್ಟ್ರಾನ್ಸ್. ಅಂದರೆ ಫ್ರೀಕ್ವೆನ್ಸಿ ಜಾಸ್ತಿ ಮಾಡ್ತಾ ಇದ್ದೀವಿ ಅಂದರೆ ವಿ ಆರ್ ಇನ್ಕ್ರೀಸಿಂಗ್ ದ ಎನರ್ಜಿ ಆಫ್ ದ ಇನ್ಸಿಡೆಂಟ್ ರೇಡಿಯೇಷನ್. ಇನ್ಸಿಡೆಂಟ್ ರೇಡಿಯೇಷನ್ ಎನರ್ಜಿ ಜಾಸ್ತಿ ಮಾಡ್ತಾ ಇದ್ದೀವಿ ಅಂದರೆ ಎಮಿಟ್ ಆಗ್ತಾರಂಥ ಎಲೆಕ್ಟ್ರಾನ್ಸ್ದು ಕೈನೆಟಿಕ್ ಎನರ್ಜಿ ಜಾಸ್ತಿ ಆಗ್ತಾ ಬರುತ್ತೆ. ಆ್ಯಂಡ್ ಮೂರನೇದು, photoelectric current or photocurrent, both gives the same meaning. Photocurrent is directly proportional to the intensity of the incident radiation. ಅಂದ್ರೆ ಅರ್ಥ, ನಾವೇನಾದ್ರೂ ಇಂಟೆನ್ಸಿಟಿನ ಜಾಸ್ತಿ ಮಾಡ್ತಾ ಇದ್ದೀವಿ. ಇಂಟೆನ್ಸಿಟಿ ಅಂದ್ರೇನು, ನಂಬರ್ ಆಫ್ ಫೋಟಾನ್ಸ್ ಪರ್ ಸೆಕೆಂಡ್. ಅಂದರೆ ಫೋಟಾನ್ಸ್ನ ಸಂಖ್ಯೆ, ನಥಿಂಗ್ ಬಟ್ ಇನ್ಸಿಡೆಂಟ್ ರೇಡಿಯೇಷನ್ ಇನ್ಸಿಡೆಂಟ್ ಆಗ್ತಾರಂಥ ಇಂಟೆನ್ಸಿಟಿನ ಜಾಸ್ತಿ ಮಾಡ್ತಾ ಇದ್ದೀವಿ ಅಂದರೆ ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಎಮಿಟೆಡ್ ಪರ್ ಸೆಕೆಂಡ್ ಆಲ್ಸೋ ಇನ್ಕ್ರೀಸಸ್.
If the number of second per second increases, the photocurrent will increase. And ಮೂರನೇದು, what do you mean by reverse potential or stopping potential? It is the reverse potential at which the current becomes zero. ಅದನ್ನೇ ಇನ್ನೊಂದು ರೀತಿ ಹೇಳೋದಾದರೆ, photo electric current just becomes zero at a particular negative voltage. That negative voltage is called stopping potential ಅಂತ ಕರಿತೀವಿ. Got it? ಅಲ್ಲಿಗೆ we have made 4 conclusions of the photoelectric effect. These are the most major conclusions of the photoelectric effect. ನೀವು ಯಾವುದೇ ಅಬ್ಸರ್ವೇಷನನ್ನು ನೋಡೋದಾದ್ರೂ ಆ ಅಬ್ಸರ್ವೇಷನ್ ಎಲ್ಲ ಅಬ್ಸರ್ವೇಷನ್ಸಲ್ಲೂ ಕನ್ಕ್ಲೂಷನ್ ಬಂದಿರೋದು ಇದೇ 4 ಪಾಯಿಂಟು. ಒಂದು, ಇಟ್ ಈಸ್ ಎ ಇನ್ಸ್ಟಂಟೇನಿಯಸ್ ಪ್ರೊಸೆಸ್. ಎರಡನೇದು, ದ ಫ್ರೀಕ್ವೆನ್ಸಿ ಈಸ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ದ ಕೈನೆಟಿಕ್ ಎನರ್ಜಿ. ಆ್ಯಂಡ್ ಮೂರನೇದು, ದ ಫೋಟೋ ಎಲೆಕ್ಟ್ರಿಕ್ ಕರೆಂಟ್ ಈಸ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ದ ಇಂಟೆನ್ಸಿಟಿ ಆರ್ ಇಂಟೆನ್ಸಿಟಿ ಈಸ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ದ ಫೋಟೋ ಕರೆಂಟ್. ಆ್ಯಂಡ್ ನಾಲ್ಕನೇದು, ಅಟ್ ಎ ರಿವರ್ಸ್ ಪೊಟೆನ್ಷಿಯಲ್, at a particular reverse potential, the current becomes zero. That reverse potential is called stopping potential anta ಕರಿತೀವಿ ನಾವು. Got it? These are the conclusions of the what we call photoelectric effect.